ದೇವರು ನೀನೆ ಬಾಲರ ಕಾಯುವ ದೇವರು ನೀನೆ ನಿರುತದೆ ನಿಮ್ಮಯ ಬೇಡುವೆವೋ ನಿರುತದೆ ನಿಮ್ಮಯ ಬೇಡುವೆವೋ ಶ್ರೀ ಗರಿಮುಖ ಸೌಖ್ಯದಾತ ಯೋಗಾರೀತ ಕಲಗುವೆ ನಲಿಪೆವೋ ಶ್ರೀ ಗಣಪನೆ ತಮ ಪದ ಮಣಿಯುವಯ್ಯ ಗಣಪನೆ ತಮ ಪದ ಮಣಿಯುವಯ್ಯ ಕರುಣಾಕರನೆ ಗೌರಿ ಸುತನೆ ಕರುಣಾಕರನೆ ಗೌರಿ ಸುತನೆ ಶ್ರೀ ಗರಿಮುಖ ಸೌಖ್ಯದಾತ ಲೋಕಾಧೀಶ ಕಲಗುವ ನಮಿಪೆವೋ ಶ್ರೀ ವಿದ್ಯಾಧರ ಕಿನ್ನರಾಮರಂ ಶ್ರೀ ಶಾರದಾ ದೇವಿಗೆ ನಮೋ ನಮಃ ಶ್ರೀ ಪಾದ ಪದ್ಮಂಗಳಿಗೆ ಅಭಿವಂದಿಸುವೆನು ದೇವಾ ಕಮಲ ವಿಲಾಸಾಗರ ಸದಾ ಶೋಷಿಲ್ಲ ವಿನೋಲ ಪರಿಪಾಗಿ ದೇವ ಕಮಲ ವಿಲಾಸಾಗರ ಕಮಲ ವಿಲಾಸಾಗರ ಸದಾ ಶೋಷಿಲ್ಲ ವಿನೋಲ ಪರಿಪಾಗಿ ದೇವ ಕಮಲ ವಿಲಾಸಾಗರ ಕಮಲ ವಿಲಾಸ ಕಮಲೇಶನಾಥೆ ಕಮಲ ವಿಲಾಸ ಕಮಲೇಶನಾಥೆ ಕಮಲ ವಿಲಾಸ ಕಮಲೇಶನಾಥೆ ಸುಮನೋ ಮಗೂಟ ಸುಮನೋ ಮಗೂಟ ಸುಮ ಪೋದೆ ತಾಪಲ ಕಮಲ ವಿಲಾಸಾಗರ ಸದಾ ಶೋಷಿಲ್ಲ ವಿನೋಲ ಪರಿಪಾಗಿ ದೇವ ಕಮಲ ವಿಲಾಸಾಗರ ದೇವ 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 ವಾಸುದೇವ ದೇವ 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 ವಾಸುದೇವ
ಕಲಾಭಿಮಾನಿಗಳಲ್ಲಿ ವಿನಂತಿ, ಮಾನ್ಯರೇ ಮತ್ತು ಮಹಿಳೆಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಒಂದು ವರ್ಗದವರೇ, ಈ ದಿವಸ ನಮ್ಮ ಗ್ರಾಮದಲ್ಲಿ ದಿವಂಗತ ಚೇರ್ಮನ್ ಭೀಮೇಗೌಡರು ಹಾಗೂ ಪೊಲೀಸ್ ಭೀಮಯ್ಯನವರ ಸ್ಮರಣಾರ್ಥವಾಗಿ ಶ್ರೀ ಶ್ರೀ ಬಸವೇಶ್ವರ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿಯರಾದ ನಾವುಗಳು ಈ ದಿನ ಶುಭ ರಾತ್ರಿ ಶ್ರೀ ಕೃಷ್ಣ ವಿಜಯ ಅಥವಾ ಧೇನುಕಾಸೂರನ ವಧೆ ಎಂಬ ಸುಂದರವಾದ ಪೌರಾಣಿಕ ನಾಟಕವನ್ನು ಬಾಲಕರಾದ ನಾವುಗಳು ಅಭಿನಯಿಸುತ್ತಿರುವೆವು. ಈ ನಾಟಕದಲ್ಲಿ ಅಲ್ಪ ಪ್ರಾಣ, ಮಹಾಪ್ರಾಣ, ಸ್ವರ, ವ್ಯಂಜನ ಯಾವ ಲೋಪದೋಷಗಳು ನಮ್ಮಲ್ಲಿ ಕಂಡು ಬಂದಲ್ಲಿ ಹಂಸಾಕ್ಷೀರ ನ್ಯಾಯದಂತೆ, ಅಂದರೆ ಹಾಲು ನೀರನ್ನು ಬೆರೆಸಿಟ್ಟರೆ ಹಂಸವಾದ ಪಕ್ಷಿಯು ಬಂದು ನೀರನ್ನು ಬೇರೆ ಮಾಡಿ ಹಾಲನ್ನು ಮಾತ್ರ ಹೇಗೆ ಸೇವಿಸುತ್ತದೋ ಅದರಂತೆ ತಾವುಗಳು ವರ್ತಿಸಿ ನಮಗೆ ಪ್ರೋತ್ಸಾಹವನ್ನು ಕೊಟ್ಟು ಸ್ವೀಕರಿಸಬೇಕೆಂದು ಮೊದಲನೆಯ ಸೂತ್ರಧಾರನಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುವೆನು. ಕನ್ನಡ ನಾಡಿನ ಕಲೆ ವೀರರೇ, ಕನ್ನಡ ನಾಡಿನ ಕಲೆ ವೀರರೇ, ಅಳಿಯದ ಉಳ್ಳಿಯಲ್ಲಿ ಈ ನಮ್ಮ ಕಲೆಯೋ, ಅಳಿಯದ ಉಳ್ಳಿಯಲ್ಲಿ ಈ ನಮ್ಮ ಕಲೆಯೋ, ಕನ್ನಡ ನಾಡಿನ ಕಲೆ ವೀರರೇ. ನಾಟಕರತ್ನ ಗುಬ್ಬಿ ವೀರಣ್ಣಯ್ಯ, ನಾಟಕರತ್ನ ಗುಬ್ಬಿ ವೀರಣ್ಣಯ್ಯ ನಟಿಸಿದ ಈ ಕಲೆಯೋ ಎಂದೆಂದು ಬೆಳಗಲೆ, ನಟಿಸಿದ ಈ ಕಲೆಯೋ ಎಂದೆಂದು ಬೆಳಗಲೆ, ಕನ್ನಡ ನಾಡಿನ ಕಲೆ ವೀರರೇ. ಕಲೆಯೇ ಜೀವನ ಬೆಳಗಲಿ ನಾಡಿಗೆ, ಕಲೆಯೇ ಜೀವನ ಬೆಳಗಲಿ ನಾಡಿಗೆ, ಎಂದೆಂದು ಬೆಳಗಲ್ ಈ ನಮ್ಮ ಕಲೆಯೋ, ಎಂದೆಂದು ಬೆಳಗಲಿ ಈ ನಮ್ಮ ಕಲೆಯೋ, ಕನ್ನಡ ನಾಡಿನ ಕಲೆ ವೀರರೇ, ಕಲೆ ವೀರರೇ, ಕಲೆ ವೀರರೇ, ಕಲೆ ವೀರರೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಗದೀಶ ನಾಡುವ ಜಗವೇ ನಾಟಕರಂಗ, ಜಗವೇ ನಾಟಕರಂಗ. ಈಶ ನಾಡುವ ಜಗವೇ ನಾಟಕರಂಗ, ಜಗವೇ ನಾಟಕರಂಗ. ನಾರಾಯಣ ನಾರಾಯಣ. ಸರಿ ಜಮ ತಮಗೆ ಯಾರಿಗರೆನ್ನುವರೆ, ಸರಿ ಜಮ ತಮಗೆ ಯಾರಿಗರೆನ್ನುವರೆ, ಮೆರೆಯುತ್ತ ಬರದೆ ಅಪಜಯ ಪಡೆವೆ, ಮೆರೆಯುತ್ತ ಬರದೆ ಅಪಜಯ ಪಡೆವೆ. ನಾರದ ಮೋರ
ಜಗದೀಶ ನಾಡುವ ಜಗವೇ ನಾಟಕರಂಗ ಜಗವೇ ನಾಟಕರಂಗ ನಾರಾಯಣ ನಾರಾಯಣ. ಪರಮಾತ್ಮನ ಲೀಲೆಯು ಬಹಳ ಅದ್ಭುತವಾದದ್ದು. ನಾರಾಯಣ ನಾರಾಯಣ. ಮೂರ್ಖನಾದ ದುರ್ಯೋಧನನು ಸತ್ಯವಂತರಾದ ಪಾಂಡವರನ್ನು ಮೋಸದಿಂದ ಕರೆಯಿಸಿ ಜೂಜನ್ನಾಡಿ ರಾಜ್ಯ ಭೂಮಿ ಬಕಶ ಭಂಡಾರ ಆದ ಕುದುರೆ ಚತುರ್ಗ ಮಾರ್ಬಲವಲ್ಲ ಸೆಳೆದುಕೊಂಡಲ್ಲದೆ ಪಾಂಡವರನ್ನು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸ ಮಾಡುವಂತೆ ತೀರ್ಮಾನಿಸಿದರು. ಅದು ಅಲ್ಲದೆ ಅರ್ಜುನನು ಪರಶುವನ್ನು ಮೆಚ್ಚಿಸಿ ಪಾಶವಕ್ತಾಸ್ತ್ರ ಬಾಣವನ್ನು ಪಡೆಯಲು ಶಿವಕ್ಷೇತ್ರಕ್ಕೆ ಶಿವನ ತಪಸ್ಸನ್ನು ಮಾಡಲು ಹೋಗುತ್ತಿರುವನು. ನಾರಾಯಣ ನಾರಾಯಣ. ಇನ್ನು ಮುಂದೆ ಶ್ರೀಕೃಷ್ಣ ಚಂದ್ರಾವಳಿಯ ಕಲ್ಯಾಣದ ಕಥಾಭಾಗವು ನನ್ನಿಂದಲೇ ನಡೆಯಬೇಕು. ನಾರಾಯಣ ನಾರಾಯಣ. ಡಾಂಬಿಕ ಜನರ ಡಂಬವೊಡಲಿದೆ ಡಾಂಬಿಕ ಜನರ ಡಂಬವೊಡಲಿದೆ ಡಾಂಬಿಕ ಜನರ ಕೀರ್ತಿಯ ಮೇದೆ ಡಾಂಬಿಕ ಜನರ ಕೀರ್ತಿಯ ಮೇರೆದೆ ನ್ಯಾಯದ ನಾಂದಿಯ ಹಾಡುವ ಜಗದೀಶ ನಾಡುವ ಜಗವೇ ನಾಡಗರಂಗ ಜಗವೇ ನಾಡಗರಂಗ ನಾರಾಯಣ ನಾರಾಯಣ. ಜಾತರಿಲೆ ಕೇಳಿದೆ ಬೇಳುವೆನು ನಾ ಜಾತರಿಲೆ ಕೇಳಿದೆ ಜಾತರಿಲೆ ಕೇಳಿದೆ ಬೇಳುವೆನು ನಾ ಜಾತರಿಲೆ ಕೇಳಿದೆ ಜಾತರೆ ಅಗ್ರಜ ಪಾಪಿ ಕೌರವ ನಮಗೆ ಮಾಡಿದ ಮೋಸಕ್ಕೆ ಸಾಗಾದರೆ ಅಗ್ರಜ ಪಾಪಿ ಕೌರವ ನಮಗೆ ಮಾಡಿದ ಮೋಸಕ್ಕೆ ಈ ಪರಿ ಮೋಸವ ಕೈದಾನು ಮಾಡಿದ ಸಂಸಾರವಿದೆ ಕೇಳಿದೆ ಬೇಳುವೆನು ನಾ ಜಾತರಿಲೆ ಕೇಳಿದೆ ಸಾಗಾದರೆ ಅಗ್ರಜ ಎಷ್ಟೇ ಕಷ್ಟವೂ ಬರಲಿ ವಸುದೇವನು ನಮಗಿರೆ ಸಾಜಾತರೆ ಅಗ್ರಜ ಎಷ್ಟೇ ಕಷ್ಟವೂ ಬರಲಿ ವಸುದೇವನು ನಮಗಿರೆ ಗಾಸವ ಮಾಡದೆ ಕೈವನು ನಮ್ಮನು ಅನುಜ ತಂದೆ ಕೇಳಿದೆ ಬೇಳುವೆನು ನಾ ಅನುಜ ತಂದೆ ಕೇಳಿದೆ ಸಾಜಾತರೆ ಸಾಜಾತರೆ ಆ ಪಾಪಿಯಾದ ಕೌರವರು ನಮ್ಮನ್ನು ಕರೆಸಿ ಮೋಸದಿಂದ ಪಗಡೆ ಆಟದಲ್ಲಿ ಸೋಲಿಸಿ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸಕ್ಕೆ ಕಳಿಸಿರುವನು. ಆದರೆ ಆ ಪರಮಾತ್ಮನು ನಮ್ಮನ್ನು ಕೈಬಿಡದೆ ಕಾಪಾಡುತ್ತಿರುವನು ಸಹಜಾತರೆ. ಅಗ್ರಜ ಕುರುಕುಲವೇ ಅಣ್ಣ
ಮರೆತು ಬರುವೆ ಈ ಕ್ಷಣದೇ ಏ ಏ ಅಗ್ರಜ ಸೋದರ ಆ ದುರುಳ ದುರ್ಯೋಧನನ ಆ ದುರುಳ ದುರ್ಯೋಧನನ ಮನವಂ ಮರೆತು ಬರುವೆ ಈ ಕ್ಷಣದೇ ಅಣ್ಣ ಏಗದೋ ಈಗದೋ ಬಲು ಮರೆಯುವುದೆನ್ನಯ ಏಗದೋ ಏಗದೋ ಈಗದೋ ಬಲು ಮರೆಯುವುದೆನ್ನಯ ಏಗದೋ ದುರುಳ ಕೌರವರ ಮನವ ಮುರಿಯುವೆ ಅಣ್ಣ ಸೋದರ ದುರುಳ ಕೌರವರ ಮದವ ಮುರಿಯುವೆ ರಣದಳು ನಾನು ಬಲಿಯನ್ನು ಕೊಡುವೆ ರಣದಳು ನಾನು ಬಲಿಯನ್ನು ಕೊಡುವೆ ಈಗದೋ ಈಗದೋ ಬಲು ಮರೆಯುವುದೆಲ್ಲಯ ಈಗದೋ ಈಗದೋ ಮೆಟ್ಟುವೆ ಎದೆಯ ಕೊಟ್ಟುವೆ ಗದೆಯ ಮೆಟ್ಟುವೆ ಎದೆಯ ಕೊಟ್ಟುವೆ ಗದೆಯ ಈಗದೋ ಈಗದೋ ಬಲು ಮರೆಯುವುದೆಲ್ಲಯ ಈಗದೋ ಅಗ್ರಜ ಆ ಕುನ್ನಿಘಾತಕರಾದ ಕೌರವರ ವಂಶವನ್ನು ಧ್ವಂಸ ಮಾಡುವ ತನಕ ಏ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಇಲ್ಲ ನೆಮ್ಮದಿ ಇಲ್ಲ ನೀನು ನನಗೆ ಅಪ್ಪನೆಯನ್ನು ಕೊಡು ನಾನೀಗಲೇ ಹಸ್ತಿನಾಪುರಕ್ಕೆ ಹೋಗಿ ಆ ಕೌರವರ ವಂಶದ ಕುಲದ ಬೇರನ್ನೇ ಕೆತ್ತಿ ಬಿಸಾಡಿ ಬರುವನು ಅನ್ನು ಭೀಮಸೇನ ದುಡಕಬೇಡ ಸಾಂತನ ಅಣ್ಣ ಅವರವರ ಅಹಂಕಾರವು ಅವರ ಕರ್ಮಕ್ಕೆ ಅವರೇ ಹೋಗುವರು. ದುಡಕಬೇಡ ಶಾಂತನಾಗು ಭೀಮಸೇನ. ಅಗ್ರಜ ಚಿಂತೆಯೇಕೆ ಅಣ್ಣ ನಿನಗೆ ಸಂತಾನ ಗೋಡೆ ಚಿಂತೆಯೇಕೆ ಅಣ್ಣ ನಿನಗೆ ಸಂತಾನ ಗೋಡೆ ಹೊರಳ ಕೌರವ ಚಿರಮ ತಡೆಯುವೆ ಹೊರಳ ಕೌರವ ಚಿರಮ ತಡೆಯುವೆ ಚಿಂತೆಯೇಕೆ ಅಣ್ಣ ನಿನಗೆ ಸಂತಾನಗೋಡೆ ಪರಶಿವಾನಲ ಪಾಸ ಪತ್ರವ ಪಡೆದು ಬರುವೆನು ಪರಶಿವಾನಲ ಪಾಸ ಪತ್ರವ ಪಡೆದು ಬರುವೆನು ತರವ ಮಾಡದೆ ಕೊಡನೆ ಗಮಯ ತರವ ಮಾಡದೆ ಕೊಡನೆ ಗಮಯ ಚಿಂತೆಯೇಕೆ ಅಣ್ಣ ನಿನಗೆ ಸಂತಾನಗೋಡೆ ಅಗ್ರಜ ನೀನು ಚಿಂತಿಸಬೇಡ. ಆ ಕೌರವರು ನಮಗೆ ಎಷ್ಟೇ ಕಷ್ಟ ಕೊಟ್ಟರು ನಮಗೆ ಆ ಶ್ರೀಹರಿಯು ನಮ್ಮನ್ನು ಕೈಬಿಡದೆ ಕಾಪಾಡುವರು. ಅಣ್ಣ ನೀನು ನನಗೆ ಅನುಮತಿಯನ್ನು ಕೊಡು. ನಾನು ಶಿವಕ್ಷೇತ್ರಕ್ಕೆ ಹೋಗಿ ಪರಶಿವನಿಂದ ವರವನ್ನು ಪಡೆದು ಬರುವನು. ನನಗೆ ಅಪ್ಪಣೆಯನ್ನು ಕೊಡು ಅಣ್ಣ. ಪಾರ್ಥ, ನಿನಗೆ ಮಂಗಳವಾಗಲಿ. ಆ ಪರಶಿವನ ಕರುಣೆಯು ನಿನಗೆ ಬೇಗ ಲಭಿಸಲಿ. ನೀನು ಹೋಗುಪ್ಪ ಪಾರ್ಥ. ಅಗ್ರಜ ಆಗಬಹುದು. ಸಹೋದರ ಭೀಮಸೇನ, ಅಗ್ರಜ ನಡೆ ಮುಂದಿನ ಕಾರ್ಯಕ್ರಮವನ್ನು ಆಲೋಚಿಸೋಣ. ನಡೆ ಅಗ್ರಜ ಹೋಗೋಣ. ಕರಣ ರಾಕ್ಷಸ ದೇವಾ ಕರಣ ರಾಕ್ಷಸ ದೇವಾ
ರಾಕ್ಷಸ ದೇವಾ ದೇವಾ ಆಹಾ ಶಿವ ಶಿವ, ನಾನು ಎಷ್ಟು ದೂರ ತಿರುಗಿ ಬಂದರೂ ಶಿವ ಕ್ಷೇತ್ರವೇ ಸಿಗಲಿಲ್ಲವಲ್ಲ. ಇರಲಿ, ಇನ್ನು ಮುಂದಕ್ಕೆ ಹೋಗಿ ನೋಡುವೆನು. ಅರ್ಜುನ, ನೀನು ಹುಡುಕುತ್ತಿರುವ ಸುಕ್ಷೇತ್ರವೂ ಇದೆಯೇ? ನೀನು ಇಲ್ಲೇ ಕುಳಿತು ಆ ಶಿವನನ್ನು ಧ್ಯಾನಿಸು. ಆಹಾ, ಇದೇ ಇದೇ ಶಿವಕ್ಷೇತ್ರವೆಂದು ಶಿವವಾಣಿಯಿಂದ ತಿಳಿದಂತಾಯಿತು. ಇರಲಿ, ನಾನು ಇಲ್ಲೇ ಕುಳಿತು ಶಿವನ ಪೂಜೆಯನ್ನು ಮಾಡುವೆನು. ಓಂಕಾರವೇ ಶಿವಮಯ
ಇದು ನಮಸ್ಕರಿಸುವೆನು ಸ್ವಾಮಿ. ಗಿರಿಜೆ ಕೇಳಿ ಬೇಳುವೆ ಬೇಳುವೆ ಗಿರಿಜೆ ಕೇಳಿ ಬೇಳುವೆ ಬೇಳುವೆ ಭಕ್ತರನ್ನು ಸಲಹುವೇನೋ ಪಾರ್ವತಿ ದೇವ, ಹರುಷದಿಂದ ಬೇಳ್ವೆ ಕೇಳೆ ಹರುಷದಿಂದ ಬೇಳ್ವೆ ಕೇಳೆ ಭಕ್ತರನ್ನು ಸಲಹುವೇನೋ ದೇವಿ ಭಕ್ತರನ್ನು ಸಲಹುವೇನೋ ಗಿರಿಜೆ ಕೇಳೆ ಬೇಳುವೆ ಬೇಳುವೆ ನೀಲಕಂಠ ಎಂದು ನಾನು ನೀಲಕಂಠ ಎಂದು ನಾನು ಕೈಲಾಸಗಳು ಬಾಳುತ್ತಿದ್ದೆನು ಕೈಲಾಸಗಳು ಬಾಳುತ್ತಿದ್ದೆನು ಗಿರಿಜೆ ಕೇಳೆ ಬೇಳುವೆ ಬೇಳುವೆ ಪಾರ್ವತಿ ಸ್ವಾಮಿ. ದಿನವೂ ನನ್ನನ್ನು ಭಕ್ತರು ಪರಮೇಶ್ವರ ಜಗದೀಶ್ವರ ಪಾರ್ವತಿ ರಮಣನೆಂದು ನನ್ನನ್ನು ದಿನನಿತ್ಯವೂ ಪೂಜಿಸುತ್ತಿರುವರು ಪಾರ್ವತಿ. ದೇವ, ಅಂಥ ಭಕ್ತರು ಯಾರು ತಾನೇ ಇರುವರು? ನನ್ನಲ್ಲಿ ಹೇಳಬಾರದೆ? ದೇವಿ, ಕುಂತಿ ದೇವಿಯ ಪುತ್ರನಾದ ಅರ್ಜುನನು ನನ್ನನ್ನೇ ಧ್ಯಾನಿಸುತ್ತಿರುವನು ಪಾರ್ವತಿ. ಅಲ್ಲದೆ ಆತನ ಬೆನ್ನಿನಲ್ಲಿ ಚಂದ್ರಮಚ್ಚೆಯನ್ನೂ ಸಹ ಹೊಂದಿರುವನು ಪಾರ್ವತಿ. ಹೌದು ಸ್ವಾಮಿ, ಈ ವಿಚಾರವನ್ನು ನಾನು ಹಿಂದೆ ಕೇಳಿ ಮರೆತಂತಾಗಿತ್ತು. ಆದರೆ ಇಂದು ಪುನಃ ನಿಮ್ಮಿಂದ ನೆನಪಾದಂತಾಯಿತು. ಆ ಅರ್ಜುನನ ಚಂದ್ರಮಚ್ಚೆಯನ್ನು ನೋಡಬೇಕೆಂದು ಈ ನನ್ನ ಮನಸ್ಸು ಕಾತುರವನ್ನು ಪಡುತ್ತಿರುವುದು. ಗಿರಿಜೆ, ಆ ಅರ್ಜುನನ ಚಂದ್ರಮಚ್ಚೆಯು ಆತನ ಹೆತ್ತ ತಾಯಿಯಾದ ಕುಂತಿ ದೇವಿಗಲ್ಲದೆ ಹರಿಹರ ಬ್ರಹ್ಮಾದಿಗಳಿಗೂ ಸಹ ಅದು ಕಾಣಿಸುವುದಿಲ್ಲ ಪಾರ್ವತಿ. ನಿನಗೇಕೆ ಅದರ ಚಿಂತೆ? ಬಿಡು ದೇವಿ. ಅದೊಂದು ನನಗೆ ತಿಳಿಯದು ಸ್ವಾಮಿ. ನೀವು ಹೇಗಾದರೂ ಮಾಡಿ ಆತನ ಚಂದ್ರಮಚ್ಚೆಯನ್ನು ನನಗೆ ತೋರಿಸಲೇಬೇಕು. ಪಾರ್ವತಿ, ಆ ಅರ್ಜುನನು ಮಹಾನ್ ಪರಾಕ್ರಮಶಾಲಿಯು. ಒಂದು ವೇಳೆ ಆತನ ಚಂದ್ರಮಚ್ಚೆಯನ್ನು ನೀನು ನೋಡಲೇಬೇಕಾದರೆ ನಾವು ಆತನೊಡನೆ ಯುದ್ಧವನ್ನು ಮಾಡಬೇಕು ಪಾರ್ವತಿ. ಹಾಗಾದರೆ ಆತನೊಡನೆ ನೀವು ಯುದ್ಧವನ್ನು ಮಾಡಿಯಾದರೂ ನನಗೆ ಆತನ ಚಂದ್ರಮಚ್ಚೆಯನ್ನು ತೋರಿಸಬೇಕೆಂದು ಬೇಡಿಕೊಳ್ಳುವೆನು ಪರಮೇಶ್ವರ. ಆಗಲಿ ದೇವಿ, ನಿನಗಾಗಿ ನಾನು ಆತನ ಮೇಲೆ ಯುದ್ಧವನ್ನು ಮಾಡಿ ಆ ಚಂದ್ರಮಚ್ಚೆಯನ್ನು ನಿನಗೆ ತೋರಿಸುವೆನು ದೇವಿ. ಹಾಗೆ ಆಗಲಿ ಪಾರ್ವತಿ. ಸ್ವಾಮಿ. ಆ ಅರ್ಜುನನ ಚಂದ್ರಮಚ್ಚೆಯನ್ನು ನೋಡುವ ಮೊದಲು ನಾವು ಕ್ಷಣಕಾಲ ವಿನೋದದಿಂದ ಕಾಲವನ್ನು ಕಳೆಯೋಣ ಪಾರ್ವತಿ. ಹಾಗೆ ಆಗಲಿ ಪರಮೇಶ್ವರ. ಮದನ ಮನೋಹರ ಪ್ರಿಯ ರಮಣೆ ಹರುಷರಿ ಬೇಡು ಮದನ ಪ್ರಿಯೆ ಮದನ ಪ್ರಿಯೆ
ಪಾರ್ವತಿ, ದೇವ, ನಾವೀಗಲೇ ಕಿರಾತಕರ ವೇಷಗಳನ್ನು ಧರಿಸಿ ಆ ಶಿವಕ್ಷೇತ್ರವನ್ನು ಸೇರೋಣ. ನಡೆ ಪಾರ್ವತಿ, ಹಾಗೆ ಆಗಲಿ, ಬನ್ನಿರಿ ಸ್ವಾಮಿ. ನಡೆ ದೇವಿ. ಓಂ ನಮ ಶಿವಾಯ. ಓಂ ನಮ ಶಿವಾಯ. ಓಂ ನಮ ಶಿವಾಯ. ಬಾ ಶಂಕರ, ಬರ ಇಡುವ ಪ್ರಭುವ ನಿನ್ನ. ಬಾ ಶಂಕರ, ಶಂಕರ, ಶಂಕರ. ಶಂಕರ. ಕರುಣಾ ಸಾಗರ ಕರುಣಾಮಯನ, ಕರುಣಾ ಸಾಗರ ಕರುಣಾಮಯನ, ನೇಮಯ ಪಾದವನ ನಂಬಿ ಬಂದನ. ನೇಮಯ ಪಾದವನ ನಂಬಿ ಬಂದೆನ. ಬಾ ಶಂಕರ, ಶಂಕರ, ಶಂಕರ. ಶಂಕರ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪರಮೇಶ್ವರ, ಬೇಗ ಬಂದು ನನ್ನನ್ನು ಕಾಪಾಡು, ಕಾಪಾಡು ದೇವ. ಆಹಾ, ಇದೇನಿದು ಆಶ್ಚರ್ಯ! ಆಹಾ, ಇದೇನಿದು ಆಶ್ಚರ್ಯ! ಯಾವುದೋ ಹದ್ದಿಯು ನಾನು ಪೂಜಿಸಿರುವ ಲಿಂಗದ ಕಡೆಗೆ ಬರುತ್ತಿರುವುದಲ್ಲ. ಇರಲಿ ಇರಲಿ, ಈ ಭಾರತ ಪೆಟ್ಟನ್ನು ಸೇರಿಸಿಕೋ. ಎಲ್ಲವೋ ಪಾಪಿ, ನನ್ನ ವಶಕ್ಕೆ ಯೋಗ್ಯವಾದ ವಸ್ತುವನ್ನು ನೀನು ಅಪಹರಿಸಿಕೊಂಡಿರುವೆಯಾ? ಅದರ ಮೇಲೆ ನಿನಗೆ ಆಸೆ ಇದ್ದರೆ ಅದನ್ನು ಬಿಟ್ಟು ಬಿಡು ಮದಾಂಧ. ಇರವೋ ಕಿರಾತಕ, ಏನೆಂದು ಮಾತನಾಡುತ್ತಿರುವೆ? ಮತ್ತೊಂದು ಸಾರಿ ಮಾತನಾಡಿದರೆ ಈ ಹಂದಿಯನ್ನು ಕೊಂದಂತೆ ನಿನ್ನನ್ನು ಕೊಂದು ಬಿಡುತ್ತೇನೆ ಮದಾಂಧ. ಎಲ್ಲವೋ ಮದಾಂಧ, ಕೈಯಲ್ಲಿ ಧನುರ್ಬಾಣಗಳನ್ನು ಹಿಡಿದು ಕಪಟಿ ಮಾತುಗಳನ್ನಾಡುತ್ತಿರುವೆಯಾ? ನೀನೊಬ್ಬ ಶಿವಭಕ್ತನೇ? ಇರವೋ ಕಾಡು ಕಿರಾತಕ, ಶಿವನನ್ನು ಜರಿದು ಮಾತನಾಡುವೆಯ? ಶಿವನ ಭಕ್ತಿಯನ್ನು ನಿನಗೆಲ್ಲಿ ತಿಳಿಯಬೇಕು? ಶಿವನನ್ನು ಜರಿದು ಮಾತನಾಡಿದರೆ ಈ ಲಿಂಗದ ಮುಂದೆ ನಿನ್ನ ಹಾಮತನ್ನು ಕೊಡುವ ಮದಾಂಧ. ಎಲ್ಲವೋ ಕಪಟಿ, ಅರ ಕಿರಾತಕನೆಂದು ಜರುಗದೆ ಬಾಯಿಗೆ ಬಂದಂತೆ ಬಗಳುತ್ತಿರುವೆಯಾ? ಹಾಗಾದರೆ ನಿಲ್ಲು ಯುದ್ಧಕ್ಕೆ ಮದಾಂಧ. ನಿನಗೆ ಮಲ್ಲಯುದ್ಧವು ಬರುವುದೇನೋ? ನಿಲ್ಲುವನಾಗು ಮದಾಂಧ. ಹಾಗಾದರೆ ನಿಲ್ಲು ಮದಾಂಧ. ನಿಲ್ಲುವನಾಗು. ಬಾಣದಿಂದ ಬಾಣ ಬಿಟ್ಟು ಪ್ರಾಣ ಕೊಲ್ಲುವೆ. ಬಾಣದಿಂದ ಬಾಣ ಬಿಟ್ಟು ಪ್ರಾಣ ಕೊಲ್ಲುವೆ. ಅದ ಮನೆಯಿಂದ ವಂಶವನ್ನು ನಾಶಗೈಯುವೆ. ಅದ ಮನೆಯಿಂದ ವಂಶವನ್ನು ನಾಶಗೈಯುವೆ. ನಾಶಗೈಯುವೆ, ನಾವು ನಾಶಗೈಯುವೆ. ದುಷ್ಟ ನೀಚವಾನ ನಿನ್ನ ನಾಶಗೈಯುವೆ. ದುಷ್ಟ ನೀಚವಾನ ನಿನ್ನ ನಾಶಗೈಯುವೆ. ಅದವ ನಿನ್ನ ವಂಶ ನಾನು ನಾಶಗೈಯುವೆ. ನಾಶಗೈಯುವೆ. ಹಾಗಾದರೆ ನಿಲ್ಲು ಯುದ್ಧಕ್ಕೆ ಮದಾಂಧ. ಮದಾಂಧ.
ಮುಂದಾಗು. ಆಹಾ ಸ್ವಾಮಿ, ಈತನ ಚಂದ್ರಮಚ್ಚಿನ ಕಂಡು ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಅರ್ಜುನ, ಪರಮಾತ್ಮ. ನಾನು ಯಾರೆಂಬುದನ್ನು ದೃಷ್ಟಿಸಿ ನೋಡು ಅರ್ಜುನ. ಆಹಾ ತಂದೆ, ಆಹಾ ತಂದೆಯೇ, ಬಂದೆಯ. ನಾನು ಅರಿಯದೆ ನಿಮ್ಮ ಮೇಲೆ ಇದ್ದವನು ಮಾಡಿದನು. ನನ್ನ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವನು ತಂದೆ. ಅರ್ಜುನ, ಇದು ನಿನ್ನ ಅಪರಾಧವಲ್ಲ. ನಿನ್ನನ್ನು ಪರೀಕ್ಷೆ ಮಾಡಲು ನಾವು ಈ ರೀತಿ ಕಿರಾತಕರ ವೇಷಗಳನ್ನು ಧರಿಸಿ ಬಂದೆವು ಅರ್ಜುನ. ಅದು ಹಾಗಿರಲಿ, ನಮ್ಮನ್ನು ಧ್ಯಾನಿಸಲು ಕಾರಣವಾದರೂ ಏನು ಅರ್ಜುನ? ತಿಳಿಸು, ಅದನ್ನು ನಾನು ನೆರವೇರಿಸಿಕೊಡುವೆನು. ಪರಮೇಶ್ವರ, ಮುಂದೆ ನಮ್ಮ ಬಂಧುಗಳಲ್ಲಿ ಯುದ್ಧವು ನಡೆಯುವುದು. ಆ ಯುದ್ಧದಲ್ಲಿ ನಮಗೆ ಜಯಗಳಿಸಬೇಕೆಂದು ಬೇಡಿಕೊಳ್ಳುವೆನು ತಂದೆ. ತಥಾಸ್ತು ಅರ್ಜುನ. ಹಾಗಾದರೆ ತೆಗೆದುಕೋ ಈ ಪಾಶುಪತಾಸ್ತ್ರವನ್ನು, ಇಲ್ಲಿ ಕೊಡುವರಾಗಿ. ಇನ್ನು ಮುಂದೆ ಲೋಕದಲ್ಲಿ ನೀನು ಹರನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ವೀರ ಅರ್ಜುನನೆಂದು ಕೀರ್ತಿಶಾಲಿಯಾಗು ಅರ್ಜುನ. ತಮ್ಮ ಅಪ್ಪಣೆಯಂತಾಗಲಿ ಪರಮಾತ್ಮ. ನಿನಗೆ ಮಂಗಳವಾಗಲಿ ಅರ್ಜುನ. ನಾವಿನ್ನು ಬರುವೆವು. ಸಹೋದರ, ರಾಜ್ಯವ ಕಳೆದೇನೋ ಪರಾಜಿತನಾದೇನೋ. ಸಹೋದರ ಭೀಮಸೇನ, ರಾಜ್ಯವ ಕಳೆದೇನೋ ಪರಾಜಿತನ ನಾನೆಂದು ಸಹಿಸಲಿ ನರೆಯೊಳಗೆ. ಸಹೋದರ, ನಾನೆಂದು ಸಹಿಸಲಿ ನರೆಯೊಳಗೆ. ದೇವಾ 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 ಪಾಪಿ ದುರ್ಯೋಧನ ಮಾಡಿದ ಮೋಸಕ್ಕೆ. ಸೋದರ, ಪಾಪಿ ದುರ್ಯೋಧನ ಮಾಡಿದ ಮೋಸಕ್ಕೆ ನಾನಂತೂ ಸಹಿಸಲಿದ್ದರೆಯೊಳಗೆ. ಸೋದರ, ನಾನಂತೂ ಸಹಿಸಲಿದ್ದರೆಯೊಳಗೆ. ದೇವಾ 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 ಭೀಮಸೇನ, ಪರಶಿವನಲ್ಲಿ ಪಾಶುಪತಾಸ್ತ್ರವನ್ನು ಪಡೆಯಲು ಹೋದ ಪಾರ್ಥನು ಇನ್ನೂ ಬರಲೇ ಇಲ್ಲವಲ್ಲ ಸಹೋದರ? ಜಯಿಸುವೆ ಜಗವೆಲ್ಲವ, ಜಯಿಸುವೆ ಜಗವೆಲ್ಲವ. ಬಲೆ ಬಲೆ ಜಯಿಸುವೆ ಜಗವೆಲ್ಲವ, ಜಯಿಸುವೆ ಜಗವೆಲ್ಲವ. ಸಹೋದರ, ಕುರುಕುಲಾಸ ವಿನಾಶಗೊಳ್ಳೆಗಲೇ, ಕುರುಕುಲಾಸ ವಿನಾಶಗೊಳ್ಳೆಗಲೇ. ಬಲೆ ಬಲೆ ಜಯಿಸುವೆ ಜಗವೆಲ್ಲವ, ಜಯಿಸುವೆ ಜಗವೆಲ್ಲವ. ಹೇಗಂತ ಹಾಗಂತವ ತೋರಲೇ,
ಗರ್ಭದಲ್ಲಿ ಜನಿಸಿದ ಕಾಲದಿಂದಲೂ ಸುಖ ಸಂಪತ್ತನ್ನು ಕಾಣಲಿಲ್ಲ. ಆದರೆ ಆ ಕೌರವರ ವಂಶವನ್ನು ಮೆಟ್ಟಿ ಒಟ್ಟನ್ನು ಅಡಗಿಸಿ ಅವರ ರುಂಡ ಮುಂಡಗಳನ್ನು ಚೆಂಡಾಡಿ ಅವರ ರಕ್ತದಿಂದ ಈ ಭಾರತ ಭೂಮಿಗೆ ಹರಿಸಿ ಕಣ್ಣಾರೆ ಕಾಣುವ ತನಕ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಅಗ್ರಜ, ನೆಮ್ಮದಿ ಇಲ್ಲ. ಅಗ್ರಜನ ಪಾದಕ್ಕೆ ನಮಸ್ಕರಿಸಿ. ಪಾರ್ಥ, ನಿನಗೆ ಮಂಗಳವಾಗಲಿ. ಮೇಲೆ ಕೇಳುವನಾಗು. ಪಾರ್ಥ, ಅಗ್ರಜ, ನೀನು ಹೋದ ಕಾರ್ಯವು ಏನಾಯಿತು? ನಿನ್ನನ್ನು ನೋಡಿದರೆ ಆ ಪರಶಿವನು ನಿನಗೆ ಒಲಿದಿರುವಂತೆ ತೋರುತ್ತಿರುವುದು ಪಾರ್ಥ. ಅಗ್ರಜ, ನನ್ನ ತಪಸ್ಸನ್ನು ಭಂಗಪಡಿಸಲ್ಲ ಬಂದ ಕಿರಾತಕನನ್ನು ಕೊಂದು ಪರಶಿವನಲ್ಲಿ ಸೋಲಿಸಿ ಪಾಶುಪದಾಸ್ತ್ರ ಬಾಣವನ್ನು ಪಡೆದು ಬಂದಿರುವನು ಅಗ್ರಜ. ಆ ದಾನವರು ನಮಗೆ ಎದುರಾಗುವರು ಅಗ್ರಜ. ಸಾಕು ನಿನ್ನ ಈ ಹೊಗಳಿಕೆಯ ಮಾತು. ನಿಮಸಕ್ಕೆ ಕಾಣುವ ಶಿವನನ್ನು 1 ವರ್ಷ ಕಾಲ ಬೇಕೆ? ತೋಗದಿರು ಪಾರ್ಥ, ತೂಗದಿರು ಪಾರ್ಥ, ಬಡ ಎಲ್ಲ ನುಡಿಗಳ ನೀನೇಕೆ ಹೊಗಳುವೆ ಪಾರ್ಥ? ಹಲವಾರು ಕೆಣಕುವುದರದೆ ಕನಸುವೆನು ಆ ಪರಶಿವನನ್ನು ಈ ಸಭೆಗೆ. ಮಚ್ಚು ಬಾಯಿ ಧನಂಜಯ, ನಿಮಿಷಕ್ಕೆ ಕಾಣುವ ಶಿವನನ್ನು 1 ವರ್ಷ ಬೇಕೆ? ಈ ನಿನ್ನ ಮಾತನ್ನು ಅಗ್ರಜನಾದ ಧರ್ಮರಾಯನು ಒಪ್ಪಬೇಕೇ ಹೊರತು ನಾನು ಒಪ್ಪುವುದಿಲ್ಲ. ಅಣ್ಣ ಭೀಮಸೇನ, ಕೋಪವೆತ್ತಕ್ಕೆ ಅಣ್ಣ ಭೀಮಸೇನ, ಕೋಪವೆತ್ತಕ್ಕೆ ಕೋಪವೆತ್ತಕ್ಕೆ ಅಣ್ಣ ಭೀಮಸೇನ, ಕೋಪವೆತ್ತಕ್ಕೆ ಕೋಪವೇಗೆ ನಿನಗೆ ಕಣ್ಣ ಭೀಮಸೇನ. ಅಣ್ಣ, ಕೋಪವೇಗೆ ನಿನಗೆ ಕಣ್ಣ ಭೀಮಸೇನ. ಸದನ ಗೋದೇನ ಅಣ್ಣ ಭೀಮಸೇನ, ಕೋಪವೇಗೆ ಅಣ್ಣ ಚೆನ್ನಾಗಿ ಹೇಳಿದೆ. ತಿರುಕನ ಕನಸಿನಲ್ಲಿ ಮಹಾದೇವನನ್ನು ಕಂಡಂತೆ ಮಾತನಾಡಬೇಡ. ಶಿವನನ್ನು ಕಾಣುವ ಶಕ್ತಿಯು ನನಗಿರುವುದೇ. ಸಾಕು ಸುಮ್ಮನಿರಿ. ಬಾಪು ಧನಂಜಯ, ಬಾಪು ಚೆನ್ನಾಗಿ ಹೇಳಿದೆ. ತರಗೆಲಗಳನ್ನು ತಿಂದು ತಣ್ಣೀರನ್ನು ಮುಳುಗೆ ಮುದಿ ಜಂಗಮನಂತೆ ಮಾತನಾಡಬೇಡ. ಇದು ಈ ನನ್ನ ಗದೆಯನ್ನು ತಾಗೆ
ಮೇಲಕ್ಕೆ ಬಿಸಾಡುವೆನು. ನಿಜವಾದ ಪರಶಿವನೇ ಆದರೆ ಏ ನನ್ನ ಪ್ರಾಣವು ಉಳಿಯಲಿ, ಇಲ್ಲವಾದರೆ ಏ ನನ್ನ ಹೃದಯದ ಪ್ರಾಣವು ಓ ಪರಶಿವನಿಗೆ ಅರ್ಪಿತವಾಗಲಿ. ಇದು ನನ್ನ ಈ ಗದೆಯನ್ನು ತಾಗೆ ಮೇಲಕ್ಕೆ ಬಿಸಾಡುವನು. ಮೆಚ್ಚಿನ ಭಕ್ತಿಗೆ ಮೆಚ್ಚಿದೆ ನಿನ್ನಯ ಭಕ್ತಿಗೆ ಸಚ್ಚರಿತನೆ ನೀನೇ ಚಿಂತಿಸುವೆ ಮನದಿ. ಆ ಬಿಡು ಬಿಡು ನಿನ್ನಯ ಮನದ ಚಿಂತೆಯ, ಬಿಡು ಬಿಡು ನಿನ್ನಯ ಮನದ ಚಿಂತೆಯ. ನೀಗೆ ಹೇಳಿದ ವರಗಳ ನಾವು ಕರುಣಿಸುವೆನು ಮುದದಿ. ಆ ಆ ಭೀಮಸೇನ, ಪರಮಾತ್ಮ ನೀನು ಎಂತಹ ದೃಢಭಕ್ತನು. ನಿನ್ನ ಭಕ್ತಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿರುವೆನು. ನಿನಗೆ ಯಾವ ವರಗಳು ಬೇಕು ಕೇಳುವಂತನಾಗು ಭೀಮಸೇನ. ಅದು ಹತ್ತ ನೋಡು ದೇವ ಪಾಂಚಾಲಿಯ ರೋದನೆಯನ್ನು. ಓ ದುರ್ಯೋಧನನು ನಟಿಸಿರುವ ಹತಚಾರ್ಯದ ಕೃತ್ಯದ ಕೇಶ ರಾಶಿಯನ್ನು ನೀನು ನೋಡು ದೇವೋ. ನೀನು ವರವನ್ನು ಕೊಡುವುದೇ ಆದರೆ ನಿನ್ನ ಭಯಂಕರವಾದ ವಿಶ್ವರೂಪವನ್ನು ದಯಪಾಲಿಸು. ಓ ದುರ್ಯೋಧನನ ತಡೆಯನ್ನು ಮುರಿದು ಓ ದುಶ್ಯಾಸನ ಕರಳನ್ನು ಬಗೆದು ಅವರ ತುಂಬಿದ ಬಿಸಿ ರಕ್ತದಿಂದ ಏ ಪಾಂಚಾಲಿಯ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು. ನೀನು ವರವನ್ನೇ ಕೊಡುವುದೇ ಆದರೆ ನಿನ್ನ ಭಯಂಕರವಾದ ವಿಶ್ವರೂಪವನ್ನು ದಯಪಾಲಿಸುದೇವ. ತಥಾಸ್ತು ಭೀಮಸೇನ. ಬಡವರಿಗೆ ಜಗದೊಡೆಯನಾದ ನಾನಿರುವಾಗ ಕಡೆವರೆಗೂ ಕಾಪಾಡುವುದೇ ನನ್ನ ಧರ್ಮ. ಧರ್ಮನಂದನ, ಪರಮಾತ್ಮ, ನಿಮ್ಮ ಈ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸದಲ್ಲಿ ಯಾವುದೇ ಸಂಶಯಗಳು ಬಾರದಂತೆ ಕಾಲವನ್ನು ಕಳೆಯುವಂತರಾಗಿ ಧರ್ಮನಂದನ. ತಥಾಸ್ತು, ನಾನಿನ್ನು ಬರುವೆನು. ತಮ್ಮ ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಅಂದು ತುಂಬಿದ ರಾಜ್ಯಸಭೆಯಲ್ಲಿ ಆ ಪಾಪದ ದುರ್ಯೋಧನ ದುಶ್ಯಾಸನ ನನ್ನ ಅಪಮಾನ ಮಾಡಬೇಕಾದ್ರೆ ಸುಮ್ಮನೆ ಏಕೆ ಮೌನವಾಗಿ ನಿಂತಿದ್ದೀರಿ? ಆ ಪಾಪಿಗಳಿಗೆ ಕರಳನ್ನು ಬಗೆದು ಆತನ ತೊಡೆಯನ್ನು ಮುರಿಯುವುದಾಗಿ ಶಪಥವನ್ನು ಮಾಡಿದರಲ್ಲ, ಏನಾಯ್ತು ನಿಮ್ಮ ಶಪಥ? ಏತಕ್ಕಾಗಿ ಮೌನವಾಗಿರುವಿರಿ?
ಪತಿಗಳು ತಪಸ್ಸಿ ಮಾಡಿ ಪಡೆಯಬೇಕು ನಿಮ್ಮಂತಹ ಪತಿಗಳು. ಪಾಂಚಾಲಿ ಸಾಕು ಮಾಡಿ ಸ್ವಾಮಿ. ಜೋಡೆ ಮೋತೋಡುವೆನು ಬಾರಿ ಈ ಮನ್ನ ಪಟ್ಟದ ಪ್ರೇಯಸಿ ನೀನೆ ಜೋಡೆ ಮೋತೋಡುವೆನು ಬಾರಿ ಜೋಡೆ ಮೋತೋಡುವೆನು ಬಾರಿ ಹೀಗೆ ಮನ್ನ ಪಟ್ಟದ ಪ್ರೇಯಸಿ ನೀನೆ ಜೋಡೆ ಮೋತೋಡುವೆನು ಬಾರಿ ದುರ್ಯೋಧನ ತೊಡೆಯನ್ನು ಮುರಿದು ದುರ್ಯೋಧನ ತೊಡೆಯನ್ನು ಮುರಿದು ದುರುಳದು ಚೋತನ ಒಡಲನ್ನು ಬಗೆದು ದುರುಳದು ಚೋತನ ಒಡಲನ್ನು ಬಗೆದು ಸಿಕ್ಕಿದ ಮುಡಿಯನ್ನು ತಟ್ಟಿಸುವೆನು ಜಾನೆ ಮೋಚಾಡುವೆನು ಬಾರಿ ಈ ಭೀಮನ ಪಕ್ಕದ ರಾಣಿಯು ನಿನ್ನೆ ಜಾನೆ ಮೋಚಾಡುವೆನು ಬಾರಿ ಕುರುಕುಲ ಹದಮರ ರಣದೊಳು ಕುರುಕುಲ ಹದಮರ ರಣದೊಳು ಬಲಿ ಕೊಡುವೆ ರಣದೊಳು ಬಲಿ ಕೊಡುವೆ ಗುರುಳದು ಚೋತನ ಕರಳನ್ನು ಬಗೆದು ಗುರುಳದು ಚೋತನ ಕರಳನ್ನು ಬಗೆದು ಸಿಕ್ಕಿದ ಮುಡಿಯನ್ನು ತಟ್ಟಿಸುವೆನು ಜಾನೆ ಮುದ್ದಾಡುವೆನು ಬಾರಿ ಈ ಭೀಮನ ಪಟ್ಟದ ರಾಣಿಯು ನೀನೇ ಜಾನೆ ಮುದ್ದಾಡುವೆನು ಬಾರಿ ಮುದ್ದಾಡುವೆನು ಬಾರೇ ಮುದ್ದಾಡುವೆನು ಬಾರೇ ಪಾಂಚಾಲಿ ನೀನು ಶಾಂತಳಾಗು ಆ ದುರುಳ ದುಶ್ಯಾಸನ ಒಡಲನ್ನು ಬಗೆದು ಆ ದುರ್ಯೋಧನನ ತೊಡೆಯನ್ನು ಮುರಿದು ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು ಅವರ ರಕ್ತವನ್ನು ಈ ಭಾರತ ಭೂಮಿಗೆ ಹರಿಸಿ ಶಾಂತಿಪಡಿಸುವೆನು ನೀನು ಶಾಂತಳಾಗು ಪಾಂಚಾಲಿ ಶಾಂತಳಾಗು ಪಾಂಚಾಲಿ ಶಪಥ ಕೇಳ ಕೃಪತ ನಂದಿನಿ ಏಕೆ ಚಿಂತಿಸುವೆ ಪಾಂಚಾಲಿ ಶಪಥ ಕೇಳ ಕೃಪತ ನಂದಿನಿ ಏಕೆ ಚಿಂತಿಸುವೆ ಕೌರವ ಶಿರವ ತಡೆಯುವೆ ಕರುಳ ಕಾರಣವ ಶಿರವ ತಡೆಯುವೆ ಶಪಥ ಕೇಳ ಕೃಪತ ನಂದಿನಿ ಏಕೆ ಚಿಂತಿಸುವೆ ಪಾಂಚಾಲಿ ಆ ದುರುಳರು ವಂಶವನ್ನು ನಾಶ ಮಾಡುವ ತನಕ ನಮಗೆ ಶಾಂತಿ ಇಲ್ಲ ಶಾಂತಿ ಇಲ್ಲ. ಅಬ್ಬಬ್ಬಾ, ನಿಮ್ಮ ಮಾತನ್ನು ಕೇಳಿ ಸಾಕಾಗಿ ಹೋಯಿತು. ನಿಮ್ಮಯ ಬಾಳೆ ತೆಗೆ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ ದುರುಳದು ಶಾಸನ ಸೇನೆಗೆ ಸೆಳೆವಾಗ ರಾಣೇಶ್ವರ
ಪ್ರಾಣೇಶ್ವರ ದೇವಿ ಸ್ವಾಮಿ ದ್ರೌಪದಿ ಸ್ವಾಮಿ ಪಾಂಚಾಲಿ ದೇವಿ ನಿಮ್ಮನೆ ಬಾಳೆತಗೆ ನಿಮ್ಮನೆ ಬಾಳೆತಗೆ ನಿಮ್ಮನೆ ಬಾಳೆತಗೆ ಗಂಡನ ಶಿರೆವಾ ಧರೆಗುಡಿಸುವೆನೆಂದು ಅಲ್ಲವೇ ಗಂಡನ ಶಿರೆವಾ ಧರೆಗುಡಿಸುವೆನೆಂದು ಗಂಡನ ಶಿರೆವಾ ಧರೆಗುಡಿಸುವೆನೆಂದು ಗಂಡನ ಶಿರೆವಾ ಧರೆಗುಡಿಸುವೆನೆಂದು ಮಾಡಿದ ಬಂಧವ ಮರೆತಿಯರೇ ನೀವು ಮಾಡಿದ ಬಂಧವ ಮರೆತಿಯರೇ ನೀವು ದೇವಿ ಪ್ರಾಣೇಶ್ವರ ಕಾಂತೆ ಸ್ವಾಮಿ ಹೇಳಿದೇವಿ ನಿಮಗೆ ಬಾಳೆತಗೆ ನಿಮಗೆ ಬಾಳೆತಗೆ ನಿಮಗೆ ಬಾಳೆತಗೆ ನಿಮಗೆ ಬಾಳೆತಗೆ ನಿಮಗೆ ಬಾಳೆತಗೆ ಅಬ್ಬಬ್ಬ ಅದೆಂದಿಗೆ ವೀರರಾಗುವರೋ ಶೂರರಾಗುವರೋ ನಾ ಬೇರೆ ಕಾಣೆ ಪತಿಗಳು ನಿಮ್ಮಂತ ಪತಿಗಳನ್ನು ಪಡೆಯಲೇಬೇಕಲ್ಲ ಶಾಂತರಾಗಿ ಪ್ರಾಣೇಶ್ವರ ಪಾಂಚಾಲಿ ಸ್ವಾಮಿ ಚಿಂತಿಪೋತೆ ತಕೆ ಪ್ರಿಯರು ಚಿಂತಿಪೋತೆ ತಕೆ ಪ್ರಿಯರು ಶಾಂತಳಾಗು ನೀ ಪ್ರಿಯ ದ್ರೌಪದಿ ಪ್ರಿಯ ಶಾಂತಳಾಗು ನೀ ಪ್ರಿಯ ದ್ರೌಪದಿ ರಮಣಿ ಕಾಂತೆ ರಮಣಿ ನಾ ಮಾಡಿದ ಕರ್ಮ ಯಮದನ್ನ ಬಿಡದ ರಮಣೆ ನಾ ಮಾಡಿದ ಕರ್ಮ ಯಮದನ್ನ ಬಿಡದ ಏತಗೆ ಚಿಂತಿತ ಸಾಂತಳಾಗು ರಮಣೆ ಏತಗೆ ಚಿಂತಿತ ಸಾಂತಳಾಗು ರಮಣಿ ಕಾಂತೆ ರಮಣಿ ಕಾಂತೆ ಪ್ರಿಯ ದ್ರೌಪದಿ, ನಿನ್ನ ಮಾತುಗಳು ಆ ಶಿವನ ತ್ರಿಶೂಲದಂತೆ ನನ್ನ ಹೃದಯಕ್ಕೆ ಚುಚ್ಚುತ್ತಿರುವುದು ಪಾಂಚಾಲಿ. ಆ ಪರಮಾತ್ಮನು ನಮ್ಮ ಮೇಲಿರುವಾಗ ಆ ಪರಮಾತ್ಮನನ್ನು ಜ್ಞಾನಿಸುತ್ತಾ ಈ ಕಾಡಿನಲ್ಲಿ ನಡೆಯೋಣ, ನಡೆಯಿರಿ. ನಡೀರಿ ಸ್ವಾಮಿ.